ಎಲ್ರಿಗೂ ನಮಸ್ಕಾರ. ಇವತ್ತಿನ ಕರೆಂಟ್ ಅಫೇರ್ ಒಳಗೆ ಎಲ್ರಿಗೂ ಸ್ವಾಗತ. ನೋಡಿರಿ, ನಿನ್ನೆ ಜುಲೈ 7ನೇ ತಾರೀಕು ಸಿ ಎಂ ಸಿದ್ದರಾಮಯ್ಯನವರು ಬಜೆಟನ್ನು ಮಂಡನೆ ಮಾಡಿದ್ದಾರೆ. ಆ ಹಿನ್ನೆಲೆಯಲ್ಲಿ ಬಜೆಟ್ನಲ್ಲಿ ಯಾವೆಲ್ಲ ಅಂಶಗಳನ್ನು ಡಿಸ್ಕಸ್ ಮಾಡಿದ್ದಾರೆ ಅಂತಕ್ಕಂಥದ್ದು ಮುಂದೆ ಬರ್ತಕ್ಕಂಥ ಎಕ್ಸಾಮ್ಗಳಿಗೆ ತುಂಬ ಇಂಪಾರ್ಟೆಂಟ್ ಆಗ್ತದೆ. ಹಾಗಾಗಿ ಆ ಅಂಶಗಳನ್ನು ಮುಂದೆ ಬರ್ತಕ್ಕಂಥ ಕರೆಂಟ್ ಅಫೇರ್ ವಿಡಿಯೋಗಳನ್ನು ನಾನು ಆ್ಯಡ್ ಮಾಡ್ತಾ ಹೋಗ್ತೀನಿ. ಈ ವಿಡಿಯೋದಲ್ಲಿ ಕೇವಲ ಬಜೆಟ್ ಅಂದ್ರೇನು, ಬಜೆಟ್ ನಮ್ಮ ರಾಜ್ಯ ಬಜೆಟ್ಗೆ ಸಂಬಂಧಪಟ್ಟಂಥ ಆರ್ಟಿಕಲ್ ಯಾವುದು, ಬಜೆಟ್ನ ಗಾತ್ರ ಎಷ್ಟಿದೆ ಅಂತೇಳಿ ಒಂದು ಸ್ವಲ್ಪ ಮಾಹಿತಿಯನ್ನು ನೋಡೋಣ. ಇನ್ನು ಮೊದಲ ಪಾಯಿಂಟ್ ನೋಡಿರಿ, ಗೋಹತ್ಯೆ ನಿಷೇಧ ಕಾಯ್ದೆ ಬಗ್ಗೆ ಇದೆ, ಹಾಗಾಗಿ ಅದು ಸುದ್ದಿಯಲ್ಲಿರೋದ್ರಿಂದ ಒಂದು ಸ್ವಲ್ಪ ಮಾಹಿತಿಯನ್ನು ನೋಡೋಣ. ಇದನ್ನು ಕರ್ನಾಟಕ ಜಾನುವಾರು ಹತ್ಯೆ ಪ್ರತಿಬಂಧಕ ಕಾಯ್ದೆ ಮತ್ತು ಸಂರಕ್ಷಣಾ ಅಧಿನಿಯಮ 2020 ಈ ಕಾಯ್ದೆಯನ್ನು ಜಾರಿಗೊಳಿಸಿರ್ತಾರೆ. ಆ ಟೈಮಲ್ಲಿ BJP ಗೌರ್ಮೆಂಟ್ ಇರುತ್ತೆ ನೋಡಿರಿ. ಈಗ ಪ್ರಸ್ತುತ ಕಾಂಗ್ರೆಸ್ ಗೌರ್ಮೆಂಟ್ನವರು ಆ ಗೋಹತ್ಯೆ ನಿಷೇಧ ಕಾಯ್ದೆಯನ್ನು ರದ್ದುಪಡಿಸ್ತೀವಿ ಅಂತ ಹೇಳ್ತಾರೆ. ಆ ಕಾರಣದಿಂದ ಸುದ್ದಿಯಲ್ಲಿದೆ ಈ ಕಾಯ್ದೆ. ಎರಡು ನೋಡಿರಿ, 13 ವರ್ಷದೊಳಗಿನ ಜಾನುವಾರುಗಳ ವಧೆಯನ್ನು ನಿರ್ಬಂಧ ಮಾಡ್ತದೆ ನೋಡಿ. ಆ ರೀತಿಯ ಜಾನುವಾರುಗಳು ಅಥವಾ ಹಸುಗಳನ್ನು ವಧೆ ಮಾಡ್ತಕ್ಕಂಥದ್ದು ಇನ್ನಿತರ ಕೆಲಸಗಳಿಗೆ ಬಳಕೆ ಮಾಡ್ಕೊಂಡ್ರೆ ನೋಡಿ 3ರಿಂದ 7 ವರ್ಷಗಳವರೆಗೆ ಜೈಲು ಶಿಕ್ಷೆಯನ್ನು ನೀಡಲಾಗ್ತದೆ, ಹಾಗೂ 50,000 ರಿಂದ 5 ಲಕ್ಷದವರೆಗೆ ದಂಡ ಇದೆ. ಒಂದು ಸತಿ ಉಲ್ಲಂಘನೆ ಮಾಡಿದರೆ ಇಷ್ಟು ದಂಡ ಬೀಳ್ತದೆ, ಮತ್ತೆ ಒಂದು ಸತಿ ಪದೇ ಪದೇ ಉಲ್ಲಂಘನೆ ಆದರೆ 1 ಲಕ್ಷದಿಂದ 10 ಲಕ್ಷದವರೆಗೆ ದಂಡವನ್ನು ವಿಧಿಸ್ತಾರೆ ನೋಡಿ. ಆಲ್ರೆಡಿ ನಮ್ಮ ದೇಶದಲ್ಲಿ ಗೋಹತ್ಯೆ ನಿಷೇಧ ಕಾಯ್ದೆ ಜಾರಿಯಲ್ಲಿದೆ, ಬಟ್ ಈ 2020 ಅಧಿನಿಯಮಕ್ಕೆ ಅತಿ ಹೆಚ್ಚಿನ ಕಠಿಣ ಕ್ರಮಗಳನ್ನು ಏರಿದ್ದಾರೆ. ಆ ಹಿನ್ನೆಲೆಯಲ್ಲಿ ಇನ್ನು ಪ್ರಸ್ತುತ ಪಶುಸಂಗೋಪನಾ ಸಚಿವರು ಯಾರಿದ್ದಾರಪ್ಪ ಅಂದರೆ KVenkatesh ಅವರು. ಇನ್ನು ನೆಕ್ಸ್ಟ್ ಪಾಯಿಂಟ್ ನೋಡಿರಿ, ಹೈಕೋರ್ಟ್ ನಿವೃತ್ತ ನ್ಯಾಯಮೂರ್ತಿ KBhaktavatsala ನೇತೃತ್ವದ ಆಯೋಗ ನೋಡಿರಿ. KBhaktavatsala ನೇತೃತ್ವದ ಆಯೋಗ ನೋಡಿ ಹಿಂದುಳಿದ ವರ್ಗಗಳಿಗೆ ಸಂಬಂಧಿಸಿದ ಆಯೋಗ ಆಗಿದೆ. ಇದನ್ನು ನೋಡಿರಿ, ಹಿಂದುಳಿದ ವರ್ಗಗಳ ರಾಜಕೀಯ ಹಿಂದುಳಿದಿರುವಿಕೆಯನ್ನು ಗುರುತಿಸಲು ಮತ್ತು ಸೂಕ್ತ ರಾಜಕೀಯ ಪ್ರಾತಿನಿಧ್ಯ ನೀಡಲು ರಚನೆ ಮಾಡಿದ್ದಾರೆ. 2022 ಮೇ 26 ರಚನೆ ಮಾಡಿರ್ತಾರೆ. ಈಗ ವರದಿಯನ್ನು ನೀಡಿದ್ದಾರೆ. ಆ ವರದಿಯಲ್ಲಿ ಏನಂತ ಹೇಳ್ತಾರೆ ಅಂದರೆ, ಪಂಚಾಯತ್ ರಾಜ್ ಸಂಸ್ಥೆಗಳ ಮತ್ತು ನಗರ ಸ್ಥಳೀಯ ಸಂಸ್ಥೆಗಳ ಚುನಾವಣೆಗಳಲ್ಲಿ ಹಿಂದುಳಿದ ಜಾತಿಗಳಿಗೆ ಅಥವಾ ಹಿಂದುಳಿದ ವರ್ಗಗಳಿಗೆ ರಾಜಕೀಯ ಮೀಸಲಾತಿ ಕಲ್ಪಿಸಲು 4 ಪ್ರವರ್ಗಗಳಾಗಿ ಮರು ವಿಂಗಡಿಸಲು ರಾಜ್ಯ ಸರ್ಕಾರಕ್ಕೆ ಶಿಫಾರಸನ್ನು ಮಾಡಿದ್ದಾರೆ. ಈಗ ಪ್ರಸ್ತುತ 2 ವರ್ಗಗಳನ್ನು ನೋಡ್ತೀವಿ, ಪ್ರವರ್ಗ ಎ ಮತ್ತು ಪ್ರವರ್ಗ ಬಿ ಅಂತ. ಈ ಆಯೋಗ ಮತ್ತೆ 2 ವರ್ಗಗಳನ್ನು ರಚನೆ ಮಾಡೋಕ್ಕೆ ರಾಜ್ಯ ಸರ್ಕಾರಕ್ಕೆ ಶಿಫಾರಸು ಮಾಡಿದೆ. ನೋಡೋಣ ಮುಂದೆ ರಾಜ್ಯ ಸರ್ಕಾರ ಯಾವ ತೀರ್ಮಾನ ಕೈಗೊಳ್ಳುತ್ತೆ ಅಂತ. ಇದು ನೋಡಿರಿ, ಈ ಪಂಚಾಯತ್ ರಾಜ್ ಸ್ಥಳೀಯ ಸಂಸ್ಥೆಗಳ ಚುನಾವಣೆ ಹಾಗೂ ಈ ನಗರ ಸ್ಥಳೀಯ ಸಂಸ್ಥೆಗಳ ಚುನಾವಣೆಗೆ ಸಂಬಂಧಪಟ್ಟಂಥ ಅದು ವಿಂಗಡಣೆ ಆಗಿರ್ತದೆ. ಇಲ್ಲಿ ಪಂಚಾಯತ್ ರಾಜ್ ಸಂಸ್ಥೆಗಳಂದರೆ ಗ್ರಾಮ ಪಂಚಾಯತಿ ಬರ್ತದೆ, ತಾಲೂಕು ಪಂಚಾಯತ್ ಹಾಗೂ ಜಿಲ್ಲಾ ಪಂಚಾಯತ್ ಬರ್ತವೆ ನೋಡಿರಿ. ಚುನಾವಣೆಯಲ್ಲಿ ಹಿಂದುಳಿದ ವರ್ಗಗಳಿಗಿರ್ತಕ್ಕಂಥ ಮೀಸಲಾತಿ 33% ಆ 33ರನ್ನು 4 ವರ್ಗಗಳಿಗೆ ಡಿವೈಡ್ ಮಾಡಿದ್ದಾರೆ. ಇನ್ನು ನೆಕ್ಸ್ಟ್ ಪಾಯಿಂಟ್ ನೋಡಿರಿ, ಜುಲೈ 3 ಜಗತ್ತಿನಲ್ಲೇ ಈವರೆಗೆ ಅತಿ ಹೆಚ್ಚು ಬಿಸಿಲ ಜಳವಿದ್ದ ದಿನ ನೋಡಿ. ಬಿಸಿಲ ಜಳ ಅಂದರೆ ಟೆಂಪ್ರೇಚರ್ ಅತಿ ಹೆಚ್ಚು ಇತ್ತು ಅಂತ ಜುಲೈ 3 ಅಮೇರಿಕಾದ ಹವಾಮಾನ ಶಾಸ್ತ್ರಜ್ಞರು ಹೇಳ್ತಿದ್ದಾರೆ. ಇನ್ನು ಈ KBhaktavatsala ಆಯೋಗದ ಇನ್ನೊಂದು ಶಿಫಾರಸು ಏನಂದರೆ, ಕರ್ನಾಟಕ ಪುರಸಭೆಗಳ ಕಾಯ್ದೆ 1976 ಸೆಕ್ಷನ್ 10 ತಿದ್ದುಪಡಿಗೆ ಪರಿಗಣಿಸಿ ಮೇಯರ್ ಮತ್ತು ಉಪಮೇಯರ್ ಅವಧಿಯನ್ನು 30 ತಿಂಗಳಿಗೆ ನಿಗದಿಪಡಿಸಬೇಕು ಅಂತ ತಿಳಿಸಿದ್ದಾರೆ ನೋಡಿ. ನಗರ ಸ್ಥಳೀಯ ಸಂಸ್ಥೆಗಳಲ್ಲಿ ಮೇಯರ್ ಮತ್ತು ಉಪಮೇಯರ್ ಅಂತ ಬರ್ತದೆ, ಹಾಗೆ ಈ ಪಂಚಾಯತ್ ರಾಜ್ ಸಂಸ್ಥೆಗಳಲ್ಲಿ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷ ಅಂತ ಬರ್ತಾರಲ್ಲ, ಅದೇ ರೀತಿ ಅಲ್ಲಿ ಮೇಯರ್ ಮತ್ತು ಉಪಮೇಯರ್ ಅಂತ ಬರ್ತದೆ, ಅವರ ಅಧಿಕಾರ ಅವಧಿಯನ್ನು 30 ತಿಂಗಳಿಗೆ ನಿಗದಿಪಡಿಸ್ರಿ ಅಂತ ಹೇಳಿದ್ದಾರೆ. ಇನ್ನು ನೆಕ್ಸ್ಟ್ ಒಂದು ಕ್ವಶನ್ ನೋಡೋಣ, ಇತ್ತೀಚೆಗೆ AEE ಎಕ್ಸಾಮಲ್ಲಿ ಕೇಳಿರ್ತಕ್ಕಂಥ ಕ್ವಶನ್ ಆಗಿದೆ. ಕ್ವಶನ್ ಈಗಿದೆ ನೋಡಿರಿ, ಕೋಪನ್ ಹೇಗನ್ ಸಮ್ಮೇಳನದಲ್ಲಿ 2009 ನೋಡಿ ಕೋಪ್ ಸಮ್ಮೇಳನಗಳಂತ ಬರುತ್ತಲ್ಲ ಅದು ಸಮ್ಮೇಳನದಲ್ಲಿ ಹಸಿರು ಹವಾಮಾನ ನಿಧಿ
ಅಥವಾ ಗ್ರೀನ್ ಕ್ಲೈಮೇಟ್ ಫಂಡನ್ನು ಒದಗಿಸಲು ಪ್ರಸ್ತಾಪಿಸಲಾಯಿತು. ನಿಧಿ ಅಥವಾ ಹಣವನ್ನು ನೀಡೋಕ್ಕೆ ಪ್ರಸ್ತಾಪ ಮಾಡಿದರು, ಯಾವ ಉದ್ದೇಶಕ್ಕಾಗಿ ಹಣ ನೀಡೋಕ್ಕೆ ಪ್ರಸ್ತಾಪ ಮಾಡಿದರು ಅಂತ ಕೇಳ್ತಾಯಿದ್ದಾರೆ. ಆಪ್ಷನ್ ಒನ್, ವಾತಾವರಣದ ಪ್ರತಿಕೂಲ ಪರಿಣಾಮಗಳಿಗೆ ಬಡ ರಾಷ್ಟ್ರಗಳು ಹೊಂದಿಕೊಳ್ಳಲು ಅವುಗಳಿಗೆ ಹಣಕಾಸಿನ ಸಹಾಯವನ್ನು ಮಾಡುವುದು. ಆಪ್ಷನ್ ಟು, ಮುಂದುವರಿದ ರಾಷ್ಟ್ರಗಳು ಸ್ವಚ್ಛ ಪರಿಸರವನ್ನು ಹೊಂದಲು ಅವುಗಳಿಗೆ ಹಣಕಾಸಿನ ಸಹಾಯವನ್ನು ಮಾಡುವುದು. ಸದಸ್ಯ ರಾಷ್ಟ್ರಗಳು ಹೊಗೆ ಉಗುಳಿಕೆಯನ್ನು ತಗ್ಗಿಸುವುದಕ್ಕಾಗಿ ಸೂಕ್ತ ತಂತ್ರಜ್ಞಾನವನ್ನು ಅಭಿವೃದ್ಧಿಪಡಿಸಲು ಅವುಗಳಿಗೆ ಹಣಕಾಸಿನ ಸಹಾಯವನ್ನು ಒದಗಿಸುವುದು. ಆಪ್ಷನ್ ಫೋರ್, ತೀವ್ರ ಪರಿಸರಾತ್ಮಕ ವಿಷಯಗಳನ್ನು ಎದುರಿಸುತ್ತಿರುವ ರಾಷ್ಟ್ರಗಳಿಗೆ ಹಣಕಾಸಿನ ಸಹಾಯವನ್ನು ಒದಗಿಸುವುದು. ನೋಡಿ, ಈ ಗ್ರೀನ್ ಕ್ಲೈಮೇಟ್ ಫಂಡನ್ನು ಡೆವಲಪಿಂಗ್ ಕಂಟ್ರೀಸ್ಗೆ ನಿಗದಿ ಮಾಡಿರ್ತಾರೆ. ಆ ಫಂಡನ್ನು ಡೆವಲಪಿಂಗ್ ಕಂಟ್ರೀಸ್ ಅನ್ಬೋದು, ಅಥವಾ ಬಡ ರಾಷ್ಟ್ರಗಳು ಅನ್ಬೋದು, ಅಥವಾ ಅಭಿವೃದ್ಧಿಶೀಲ ರಾಷ್ಟ್ರಗಳು ಅನ್ಬೋದು. ಹಾಗಾಗಿ ಆಪ್ಷನ್ ಒನ್ ಸರಿಯಾದ ಉತ್ತರ ಇರುತ್ತೆ. ನೋಡಿ, ಆಪ್ಷನ್ ಟು ಅಲ್ಲಿ ಮುಂದುವರಿದ ರಾಷ್ಟ್ರಗಳು ರಾಂಗ್ ಆಗ್ತದೆ, ಸದಸ್ಯ ರಾಷ್ಟ್ರಗಳು ಅಲ್ಲ. ಇದು ಕೂಡ ಕೊನೆಯದಲ್ಲ. ನೋಡಿ, ವಾತಾವರಣದ ಪ್ರತಿಕೂಲ ಪರಿಣಾಮಗಳಿಗೆ ಅಂದರೆ ಕ್ಲೈಮೇಟ್ ಚೇಂಜ್ ಆಗುತ್ತಲ್ಲ, ಅದನ್ನು ತಡೆಗಟ್ಟಲಕ್ಕೆ ಬಡ ರಾಷ್ಟ್ರಗಳು ಹೊಂದಿಕೊಳ್ಳಲು ಅವುಗಳಿಗೆ ಹಣಕಾಸಿನ ಸಹಾಯವನ್ನು ನೀಡ್ತಕ್ಕಂಥದ್ದು. ಹಾಗಾಗಿ ಆಪ್ಷನ್ ಒನ್ ಸರಿಯಾಗಿದೆ. ನೋಡಿ, ಆ AEE ಎಕ್ಸಾಮ್ಗೆ ಸಂಬಂಧಪಟ್ಟಂತೆ ನಾನು ಟೆಲಿಗ್ರಾಮಲ್ಲಿ ಅದು ಕ್ವಶನ್ ಪೇಪರ್ ವಿತ್ ಕೀ ಆನ್ಸರ್ ಕೂಡ PDF ನಾನು ಶೇರ್ ಮಾಡಿದ್ದೀನಿ. ಟೆಲಿಗ್ರಾಮಲ್ಲಿ ಒಂದ್ಸತಿ ಚೆಕ್ ಮಾಡ್ಕೊಳ್ರಿ. ಇನ್ನು ನೆಕ್ಸ್ಟ್ ಪಾಯಿಂಟ್ ನೋಡಿ, ಕಳಸಾ ಬಂಡೂರಿ ನಾಲಾ ಯೋಜನೆ. ನೋಡಿ, ಈ ಕಳಸಾ ಬಂಡೂರಿ ನಾಲಾ ಯೋಜನೆ ಈ ಟಾಪಿಕ್ ತುಂಬ ಇಂಪಾರ್ಟೆಂಟ್. ನೋಡಿ, ಎಕ್ಸಾಮಲ್ಲಿ ಅಲ್ಲೋ ಕೇಳಿದರೆ ಇದು ಯಾವ ನದಿಗೆ ಸಂಬಂಧಪಟ್ಟಿದೆ ಅಂದರೆ ಮಹದಾಯಿ ನದಿಗೆ. ನೋಡಿ, ಮಹದಾಯಿ ಉಪನದಿಗಳಾದ ಕಳಸಾ ಮತ್ತು ಬಂಡೂರಿ ನದಿಗಳಿಗೆ ಅಡ್ಡಲಾಗಿ ಬ್ಯಾರೇಜ್ಗಳನ್ನು ನಿರ್ಮಿಸುವ ಉದ್ದೇಶವನ್ನು ಹೊಂದಿರ್ತದೆ. ಆ ಮೂಲಕ ಈ ಎರಡೂ ನಾಲೆಗಳ ನೀರನ್ನು ಮಲಪ್ರಭಾ ನದಿಗೆ ಸೇರ್ಪಡೆಗೊಳಿಸಿ ಅಥವಾ ಮಲಪ್ರಭಾ ನದಿಗೆ ಕಡೆಗೆ ತಿರುಗಿಸಿ ಬೆಳಗಾವಿ, ಬಾಗಲಕೋಟೆ, ಗದಗ, ಹುಬ್ಬಳ್ಳಿ ಮತ್ತು ಧಾರವಾಡ ಜಿಲ್ಲೆಗಳಿಗೆ ಕುಡಿಯುವ ನೀರು ಪೂರೈಕೆ ಉದ್ದೇಶವನ್ನು ಹೊಂದಿದೆ. ನಾನಿಲ್ಲಿ ಹೇಳ್ತಿರ್ತಕ್ಕಂಥ ಪ್ರತಿಯೊಂದು ಹೇಳಿಕೆನೂ ಇಂಪಾರ್ಟೆಂಟ್ ಆಗ್ತದೆ, ಹೇಳಿಕೆ ವೈಸ್ ಎಕ್ಸಾಮಲ್ಲಿ ಕ್ವಶನ್ ಆಗಿದೆ ಆ ಹಿನ್ನೆಲೆಯಲ್ಲಿ. ನೋಡಿ, ಈ ಯೋಜನೆಯಡಿ ಒಟ್ಟು 11 ಅಣೆಕಟ್ಟೆಗಳನ್ನು ನಿರ್ಮಾಣ ಮಾಡ್ತಾಯಿದ್ದಾರೆ. ಅಲ್ಲಲ್ಲಿ ಮಧ್ಯೆ ಅಣೆಕಟ್ಟೆಗಳನ್ನು ನಿರ್ಮಾಣ ಮಾಡಿ ಶೇಖರಣೆ ಮಾಡಿ ಆ ನೀರನ್ನು ಆ ಜಿಲ್ಲೆಗಳಿಗೆ ಒದಗಿಸ್ತಾರೆ. ನೋಡಿ, ಮಹದಾಯಿ ನದಿ ಆ ಜಲಾನಯನ ಪ್ರದೇಶ ಒಟ್ಟು 3 ರಾಜ್ಯಗಳಿಗೆ ಸಂಬಂಧಪಟ್ಟಿದೆ. ಒಂದು ಕರ್ನಾಟಕ, ಇನ್ನೊಂದು ಗೋವಾ, ಇನ್ನೊಂದು ಮಹಾರಾಷ್ಟ್ರ. ಈ ವಿವಾದ ಇರತಕ್ಕಂಥದ್ದು ಕರ್ನಾಟಕ ಮತ್ತು ಗೋವಾ ಮಧ್ಯೆ. ಆ್ಯಕ್ಚುಲ ನೋಡಿ, ಬೆಳಗಾವಿ ಜಿಲ್ಲೆಯಲ್ಲಿ ಆ ಮಹದಾಯಿ ನದಿ ಉಗಮ ಆಗಿ ಗೋವಾ ರಾಜ್ಯದ ಕಡೆ ಪಶ್ಚಿಮಕ್ಕೆ ಹರಿತದೆ. ಆ ನದಿಗೆ ಸೇರ್ತಕ್ಕಂಥ ಎರಡು ನದಿಗಳು ಯಾವ ಅಂದರೆ ಉಪನದಿಗಳಂದರೆ ಕಳಸಾ ಮತ್ತು ಬಂಡೂರಿ. ಆ ಎರಡು ನಾಲೆಗಳ ನೀರನ್ನು ಸಪ್ರೇಟ್ ಬ್ಯಾರೇಜ್ ಅಥವಾ ನಾಲೆಗಳನ್ನು ನಿರ್ಮಾಣ ಮಾಡಿ ಆ ನೀರನ್ನು ಈ ಮಲಪ್ರಭಾ ನದಿಗೆ ಬಿಟ್ಟು, ಕೃಷ್ಣಾ ನದಿ ಉಪನದಿಯಲ್ಲ ಮಲಪ್ರಭಾ, ಆ ಮಲಪ್ರಭಾ ನದಿಗೆ ಅಡ್ಡಲಾಗಿ ಅಣೆಕಟ್ಟನ್ನು ನಿರ್ಮಾಣ ಮಾಡಿ ಅಲ್ಲಿಂದ ನೀರನ್ನು ಬಳಕೆ ಮಾಡ್ಕೊಂತಕ್ಕಂಥ ಉದ್ದೇಶವನ್ನು ಹೊಂದಿರುತ್ತೆ. ನೋಡಿ, ಮಹದಾಯಿ ನದಿ ನೀರಿನ ಹಂಚಿಕೆಗೆ ಸಂಬಂಧಪಟ್ಟಂತೆ 1980 ಗೋವಾ ಮತ್ತು ಕರ್ನಾಟಕ ರಾಜ್ಯಗಳ ನಡುವೆ ವಿವಾದ ಮುಂದುವರೆದಿದೆ. ನೋಡಿ, ಮಹದಾಯಿ ನದಿ ಗೋವಾದಲ್ಲಿ ಮಾಂಡವಿ ನದಿ ಅಂತ ಕರಿತೀವಿ. ನೋಡಿ, ಅತಿ ಹೆಚ್ಚು ಉದ್ದವಾಗಿ ಹರಿತಕ್ಕಂಥ ನದಿ ಗೋವಾದಲ್ಲಿ, ಅತಿ ಹೆಚ್ಚು ನೀರನ್ನು ಕುಡಿಯುವ ನೀರಾಗಿರ್ಬೋದು ನೀಡ್ತಕ್ಕಂಥ ನದಿಯಾಗಿರುತ್ತೆ ಇದು. ನಮ್ಮಲ್ಲಿ ಹಾಗೆ ಕಾವೇರಿ ಮತ್ತು ಕೃಷ್ಣಾ ನದಿ ಇದಾವಲ್ಲ, ಅಲ್ಲಿ ಗೋವಾಕ್ಕೆ ಮಾಂಡವಿ ನದಿನೇ ಪ್ರಾಮುಖ್ಯತೆಯನ್ನು ಹೊಂದಿದೆ. ಇದು ಉಗಮ ನೋಡಿ ಬೆಳಗಾವಿ ಜಿಲ್ಲೆಯ ಭೀಮಗಡ ವನ್ಯಜೀವಿ ಅಭಯಾರಣ್ಯದಲ್ಲಿ. ಇದು ಉತ್ತರ ಗೋವಾ ಜಿಲ್ಲೆಯ ಸತ್ತಾರಿ ತಾಲೂಕಿನ ಬಳಿ ಗೋವಾ ರಾಜ್ಯವನ್ನು ಪ್ರವೇಶಿಸ್ತದೆ. ನಂತರ ಗೋವಾ ರಾಜ್ಯದಲ್ಲಿ ಹರಿದು ಪಣಜಿಯಲ್ಲಿ ಅರಬ್ಬಿ ಸಮುದ್ರವನ್ನು ಸೇರ್ತದೆ. ಇನ್ನು ನೆಕ್ಸ್ಟ್ ಪಾಯಿಂಟ್ ನೋಡಿರಿ, ನಾನು ಆಗಲೇ ಹೇಳ್ದಂಗೆ ಬಜೆಟ್ ನಿನ್ನೆ ಮಂಡನೆ ಮಾಡಿದ್ದಾರೆ. 2023-24 ಬಜೆಟ್ ಇದು. ನೋಡಿ, ಈ ಬಜೆಟ್ನ ಗಾತ್ರ 327,747 ಕೋಟಿ. ಈ ನಂಬರನ್ನು ಮರೆಯಂಗಿಲ್ಲ, ಎಕ್ಸಾಮಲ್ಲಿ ಕೇಳ್ತಾರೆ. ಬಜೆಟ್ ಗಾತ್ರ 327,747 ಕೋಟಿ. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ 14ನೇ ಬಜೆಟ್ ಆಗಿದೆ.
ಆ ಮೂಲಕ ತಮ್ಮದೇ ದಾಖಲೆಯನ್ನು ಮುರಿಯಲಿದ್ದಾರೆ. ಅಂದರೆ ಅತಿ ಹೆಚ್ಚು ಬಜೆಟ್ ಮಂಡನೆ ಮಾಡಿದಂಥ ಮುಖ್ಯಮಂತ್ರಿ ಯಾರಾಗಿದ್ದಾರೆ ಅಂದರೆ ಅವರೇ ಸಿ ಎಂ ಸಿದ್ದರಾಮಯ್ಯನವರಾಗಿದ್ದರು. ಟೋಟಲ್ 13 ಬಜೆಟ್ ಮಂಡನೆ ಮಾಡಿದರು. ಈಗ ನಿನ್ನೆ ಬಜೆಟ್ ಮಂಡನೆ ಮಾಡಿದ ಸೇರ್ಪಡೆಗೊಂಡು 14 ಬಜೆಟನ್ನು ಮಂಡನೆ ಮಾಡಿದಂಗೆ ಆಗ್ತದೆ. ಮುಂದಿನ 8 ತಿಂಗಳ ಆದಾಯ ಮತ್ತು ಖರ್ಚನ್ನು ಆಧರಿಸಿ ಹೊಸ ಬಜೆಟ್ ಮಂಡನೆ. ಈಗ ಆಲ್ರೆಡಿ ನೋಡಿರಿ, ಫೆಬ್ರವರಿ 2023 ಆಗ ಆ ಟೈಮಲ್ಲಿ ಸಿ ಎಮ್ ಆಗಿದ್ರಲ್ಲ ಬಸವರಾಜ ಬೊಮ್ಮಾಯಿಯವರು, ಜುಲೈ ಅಂತ್ಯದವರೆಗೆ ಸಂಬಂಧಪಟ್ಟಂತೆ ರಾಜ್ಯ ಸರ್ಕಾರದ ಆದಾಯ ಮತ್ತು ಖರ್ಚಿಗೆ ಸಂಬಂಧಪಟ್ಟಂತೆ ಬಜೆಟನ್ನು ಮಂಡನೆ ಮಾಡಿದರು. ಈಗ ಹೊಸ ಸರ್ಕಾರ ಬಂದಿರೋದ್ರಿಂದ ಆಗಸ್ಟಿಂದ ಸ್ಟಾರ್ಟ್ ಮಾಡಿ ಮುಂದಿನ ಫೆಬ್ರವರಿ ಇಪ್ಪತ್ನಾಲ್ಕರವರೆಗೆ ಆದಾಯ ಮತ್ತು ಖರ್ಚನ್ನು ತಿಳಿಸ್ತಕ್ಕಂಥ ಬಜೆಟನ್ನು ಮಂಡನೆ ಮಾಡಿದರೆ. ಇನ್ನು ರಾಜ್ಯ ಬಜೆಟ್ಗೆ ಸಂಬಂಧಿಸಿದ ವಿಧಿ ಯಾವುದಪ್ಪ ಅಂದರೆ ವಿಧಿ 202 ನೆನಪಿಟ್ಟರೆ ಎಕ್ಸಾಮಲ್ಲಿ ಕೇಳ್ತಾರೆ. ಇನ್ನು ಕೇಂದ್ರ ಬಜೆಟ್ಗೆ ಸಂಬಂಧಪಟ್ಟಂಥ ವಿಧಿ 112. ನೋಡಿ, ಈ ವಿಧಿಯಲ್ಲಿ ರಾಜ್ಯ ಬಜೆಟ್ ಅಂತ ಮೆನ್ಷನ್ ಮಾಡಿಲ್ಲ. ಅಲ್ಲಿ ಏನಂತ ಮೆನ್ಷನ್ ಮಾಡಿದ್ದಾರೆ ಅಂದರೆ ವಾರ್ಷಿಕ ಹಣಕಾಸು ವಿವರಣೆ ಅಥವಾ ಆ್ಯನ್ಯುಯಲ್ ಫೈನಾನ್ಷಿಯಲ್ ಸ್ಟೇಟ್ಮೆಂಟ್ ಅಂತ ಅಲ್ಲಿ ಮೆನ್ಷನ್ ಮಾಡಿರ್ತಾರೆ. ಈ ಬಜೆಟ್ ಅಂತ ಪದ ಯಾವುದೂ ಇರಲ್ಲ. ಈಗ ನಮಗೆ ಅರ್ಥ ಆಗಲಿ ಅಂತ ನಾವು ಬಜೆಟ್ ಅಂತ ಬಳಸ್ತೀವಿ. ನೋಡಿ, ಬಜೆಟ್ ಅಂದರೆ ಒಂದು ಆರ್ಥಿಕ ವರ್ಷದ ಆದಾಯ ಮತ್ತು ಖರ್ಚನ್ನು ತಿಳಿಸ್ತಕ್ಕಂಥ ಒಂದು ವಿವರಣೆಯ ಪಟ್ಟಿಯಾಗಿದೆ. ನೋಡಿ, ಒಂದು ಆರ್ಥಿಕ ವರ್ಷದ 2023-24 ನಮ್ಮ ರಾಜ್ಯಕ್ಕೆ ಎಷ್ಟು ಆದಾಯ ಬಂದಿದೆ, ನಾವು ಎಷ್ಟನ್ನು ಖರ್ಚು ಮಾಡಿದ್ವಿ ಅಂತ ಅರ್ಥ. ಇನ್ನು ನೆಕ್ಸ್ಟ್ ಮುಂದೆ ಬರ್ತಕ್ಕಂಥ ವಿಡಿಯೋಗಳಲ್ಲಿ ನಾವು ಬಜೆಟ್ ಅಂಶಗಳನ್ನು ನೋಡ್ತಾ ಹೋಗೋಣ. ಇನ್ನು ನೆಕ್ಸ್ಟ್ ಪಾಯಿಂಟ್ ನೋಡಿರಿ, ಥ್ರೆಡ್ಸ್ ಬಿಡುಗಡೆ. ನೋಡಿ, ಇದೊಂದು ಸಾಮಾಜಿಕ ಜಾಲತಾಣ, ಟ್ವಿಟ್ಟರ್ಗೆ ನೇರ ಪೈಪೋಟಿ. ಈಗ ಟ್ವಿಟ್ಟರ್ ಯಾವ ರೀತಿ ಕೆಲಸ ಮಾಡುತ್ತಲ್ಲ ಅದೇ ರೀತಿ ಈ ಥ್ರೆಡ್ಸ್ ಕೂಡ ಕೆಲಸ ಮಾಡ್ತದೆ. ಇತ್ತೀಚೆಗೆ ಟ್ವಿಟ್ಟರ್ನ ಓನರಾದ ಎಲಾನ್ ಮಸ್ಕ್ ಅವರು ಟ್ವಿಟ್ಟರ್ಗೆ ಸಂಬಂಧಪಟ್ಟಂಥ ಬಳಕೆದಾರರಿಗೆ ಶುಲ್ಕವನ್ನು ನಿಗದಿ ಮಾಡಿದರು. ಆ ಹಿನ್ನೆಲೆಯಲ್ಲಿ ಅದರ ಪೈಪೋಟಿಯಂತೆ ಈ ಮೆಟಾ ಪ್ಲಾಟ್ಫಾರಮ್, ನೋಡಿ, ಈ ಫೇಸ್ಬುಕ್ ಆಗಿರ್ಬೋದು, ಇನ್ಸ್ಟಾಗ್ರಾಮ್ ಆಗಿರೋದು, ನೀವು ನೋಡಿರ್ತೀರ, ಆ ಅಮೇರಿಕಾ ಮೂಲದ ಕಂಪನಿಗಳಿಗೆ ಸಂಬಂಧಪಟ್ಟಂಥ ಮೆಟಾನೇ ಈ ಥ್ರೆಡ್ಸನ್ನು ಬಿಡುಗಡೆ ಮಾಡಿದೆ. ಇನ್ನು ನೆಕ್ಸ್ಟ್ ಒಂದು ಕ್ವಶನ್ ನೋಡೋಣ, ಇತ್ತೀಚಿನ ಎಕ್ಸಾಮಲ್ಲಿ ಕೇಳಿರ್ತಕ್ಕಂಥ ಕ್ವಶನ್ನು. ಕ್ವಶನ್ ಹೇಗಿದೆ ನೋಡಿರಿ, ಅಬ್ರಕ ಅಥವಾ ಮೈಕಾ ವಿದ್ಯುತ್ ಕೈಗಾರಿಕೆಗಳಲ್ಲಿ ವ್ಯಾಪಕವಾಗಿ ಬಳಸಲಾಗುತ್ತದೆ ಏಕೆಂದರೆ, ಆಪ್ಷನ್ 1, ಇದು ಉತ್ತಮ ವಿದ್ಯುತ್ ವಾಹಕ ಮತ್ತು ಶಾಖದ ಕೆಟ್ಟ ವಾಹಕ. ಆಪ್ಷನ್ 2, ಇದು ಶಾಖ ಮತ್ತು ವಿದ್ಯುತ್ತಿನ ಉತ್ತಮ ವಾಹಕ. ಆಪ್ಷನ್ 3, ಇದು ಶಾಖದ ಉತ್ತಮ ವಾಹಕ ಮತ್ತು ಕೆಟ್ಟ ವಿದ್ಯುತ್ ವಾಹಕ. ಇವುಗಳಲ್ಲಿ ಯಾವುದಲ್ಲ. ಇಲ್ಲಿ ವಾಹಕ ಅಂದರೆ ಕಂಡಕ್ಟರ್ ಅಂತ ಕರಿತೀವಿ. ನೋಡಿ, ಅಬ್ರಕ ಅಥವಾ ಮೈಕಾವನ್ನು ವಿದ್ಯುತ್ ಕೈಗಾರಿಕೆಗಳಲ್ಲಿ ಅತಿ ಹೆಚ್ಚು ಬಳಸ್ತಾರೆ. ಅದೇ ರೀತಿ ಮನೆಯ ಯುಟೆನ್ಸಿಲ್ಸ್, ಅಡುಗೆ ಪಾತ್ರೆ ಸಾಮಾನು ಬರ್ತದಲ್ಲ, ಅಲ್ಲಿ ಕೂಡ ಅತಿ ಹೆಚ್ಚು ಮೈಕಾವನ್ನು ಬಳಸ್ತಾರೆ. ಹಾಗ ಆ ಪಾಯಿಂಟನ್ನು ನೀವು ಅರ್ಥ ಮಾಡ್ಕೊಬೇಕಾಗ್ತದೆ. ನೋಡಿ, ಮನೆಯಲ್ಲಿ ನಾವು ಯಾವುದೇ ಒಂದು ಪಾತ್ರೆನ ಬಳಸ್ತೀವಿ ಅಂದರೆ ಅದು ಉತ್ತಮ ಶಾಖ ನೀಡಬೇಕಾಗಿರುತ್ತೆ. ಅಂದರೆ ನೋಡಿ, ಯಾವುದೇ ಒಂದು ಪಾತ್ರೆನ ಬಳಸ್ತೀವಿ ಅಂದರೆ ಅದು ಜಲ್ದಿ ಶಾಖವನ್ನು ತಗೊಂಡ್ರೆ, ಅಂದರೆ ಉತ್ತಮ ಶಾಖ ವಾಹಕ ಆಗಿದ್ದರೆ ಆಗ ಅಡುಗೆ ಕೂಡ ಜಲ್ದಿ ಆಗ್ತದೆ ಆ ಹಿನ್ನೆಲೆಯಲ್ಲಿ. ಹಾಗಾಗಿ ನೋಡಿ, ಇದು ಉತ್ತಮ ಶಾಖ ವಾಹಕ ಎಲ್ಲಿದೆ ನೋಡಿ, ಆಪ್ಷನ್ 3, ಇದು ಶಾಖದ ಉತ್ತಮ ವಾಹಕ ಮತ್ತು ವಿದ್ಯುತ್ತಿನ ಕೆಟ್ಟ ವಾಹಕ ಅಂತ ಯಾಕಂತ ಕರೀತಾರೆ ಅಂದರೆ ಇದು ಇನ್ಸುಲೇಟರ್ ಆಗಿ ಕೆಲಸ ಮಾಡ್ತದೆ. ಉದಾಹರಣೆ ಹೇಳಿದರೆ, ನೀವು ಕರೆಂಟ್ ಕೇಬಲ್ ನೋಡಿರ್ತೀರ, ಇವಾಗ ಕಾಪರ್ ಕೇಬಲ್ ಯಾವುದಾದ್ರು ನೀನು ಅಬ್ಸರ್ವ್ ಮಾಡಿದರೆ ಒಳಗಡೆ ಕಾಪರ್ ಕೇಬಲ್ ಇರ್ತದೆ, ಹಿಂಗೆ ಮೇಲ್ಗಡೆ ಕೋಟಿಂಗ್ ಇರುತ್ತೆ ನೋಡಿ ಪ್ಲಾಸ್ಟಿಕ್ ಥರ, ಅದು ಕೂಡ ಮಿಕಾ ಅಥವಾ ಅಬ್ರಕದ ಐಟಮ್ ಆಗಿರುತ್ತೆ. ಆಮೇಲೆ ನೀವು ಕರೆಂಟ್ ಐಟಮ್ ನೋಡಿರೋ ಗೊತ್ತಿರುತ್ತೆ, ಕೇಬಲ್ಗಳಲ್ಲಿ ಈ ರೀತಿ ಒಂದು ವೈಟ್ ವೈಟ್ ಥರ ಬರ್ತದೆ. ಈ ಮೇನ್ಸ್ ಮನೆಗೆ ಮೇನ್ಸ್ ವೈರ್ ಹಾಕಿರ್ತಾರಲ್ಲ ಅಲ್ಲಿ ಬಳಸ್ತಾರೆ. ನೋಡಿ, ಇಷ್ಟೆಲ್ಲ ಡೀಟೇಲ್ಸ್ ಬೇಡ, ಇದು ಒಟ್ಟು ವಿದ್ಯುತ್ ಕೈಗಾರಿಕೆಗಳಲ್ಲಿ ಅಥವಾ ವಿದ್ಯುತ್ತಿಗೆ ಸಂಬಂಧಪಟ್ಟಂಥ ಕೆಲಸಗಳಲ್ಲಿ ಅತಿ ಹೆಚ್ಚು ಮೈಕಾವನ್ನು ಬಳಸ್ತಾರೆ. ಯಾಕಪ್ಪ ಅಂದರೆ ಇದು ಇನ್ಸುಲೇಟರ್ ಆಗಿ ಕೆಲಸ ಮಾಡ್ತದೆ, ಅಂದರೆ ವಿದ್ಯುತ್ತನ್ನು ಅರಿವು ಬಿಡೋದಿಲ್ಲ, ಹಾಗಾಗಿ ಅಪಾಯವನ್ನು ತಗ್ಸ್ತಕ್ಕಂಥ ಕೆಲಸ ಮಾಡಿರೋದ್ರಿಂದ ಇದೊಂದು
ನೋಡು, ಕೆಟ್ಟ ವಿದ್ಯುತ್ ವಾಹಕ ಅಂದರೆ ವಿದ್ಯುತ್ತನ್ನು ಹರಿಯೋದಕ್ಕೆ ಬಿಡೋದಿಲ್ಲ ಇದು. ಹಾಗಾಗಿ ಆಪ್ಷನ್ 3 ಸರಿಯಾಗ್ತದೆ. ಇದು ಶಾಖದ ಉತ್ತಮ ವಾಹಕ ಮತ್ತು ಕೆಟ್ಟ ವಿದ್ಯುತ್ ವಾಹಕ ಆಗ್ತದೆ. ನೋಡಿ, ಇಷ್ಟಾಗಿತ್ತು ಇವತ್ತಿನ ವೀಡಿಯೋ. ನೋಡಿ, ಕೊನೆಯದಾಗಿ ವೀಡಿಯೋದ ಮಾಹಿತಿ ಏನಾದರೂ ಇಷ್ಟ ಆಯ್ತು ಅಂದರೆ ವೀಡಿಯೋಗೆ ಒಂದು ಲೈಕ್ ಕೊಡಿರಿ. ಇನ್ನು ಚಾನಲ್ನ ಯಾರೆಲ್ಲ ಹೊಸದಾಗಿ ನೋಡ್ತಾ ಇದ್ದಾರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮತ್ತೆ ನಾಳೆ ವೀಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೆ ಎಲ್ರಿಗೂ ಧನ್ಯವಾದಗಳು.